ಈಗ ನಾ ಬಹುತೇಕರು ಮಾತಾಡ್ದಾಗ ಅಂತಿರೋದೇನು ಅಂದ್ರೆ, ಸಿದ್ದರಾಮಯ್ಯನವರ ಸಿಎಂ ಅಂತ ಡಿ ಕೆ ಹೋಗ್ಬಿಟ್ರೆ ಕಾಂಗ್ರೆಸ್ ಅನುಕೂಲ ಆಗುತ್ತೆ. ಡಿ ಕೆ ಶಿವಕುಮಾರ್ ಅದನ್ನ ಹೇಳ್ತಾರ? ನಮ್ಮ ಪಕ್ಷದಲ್ಲಿ ಸಿದ್ದರಾಮಯ್ಯನವರೇ ಹೇಳ್ತಾರಲ್ಲ, ನಮ್ಮ ಪಕ್ಷದಲ್ಲಿ ಒಂದು ಪರಿಪಾಠ ಇದೆ. ನಮ್ಮ ಪಕ್ಷದಲ್ಲಿ ಶಾಸಕಾಂಗ ಸಭೆ ಇದೆ, ಅದಾದ್ಮೇಲೆ ಹೈಕಮಾಂಡ್ ಇರುತ್ತೆ. ಸೊ ನಾವು ತೀರ್ಮಾನ ಮಾಡ್ತೀವಿ. ಸೊ ಈಗ ಅಧ್ಯಕ್ಷರು ನಾಯಕರು ಇಬ್ರು ಜೊತೆನಲ್ಲಿ ಚುನಾವಣೆ ಮಾಡ್ತಾರೆ. ಚುನಾವಣೆ ಆದ್ಮೇಲೆ ಪಕ್ಷ ಅಧಿಕಾರಕ್ಕೆ ಬಂದಾಗ ಶಾಸಕರ ಅಭಿಪ್ರಾಯನೂ ಕನ್ಸಿಡರ್ ಮಾಡ್ಕೊಂಡು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ, ಅದನ್ನ ಡಿ ಕೆನೂ ಹೇಳ್ತಾರೆ. ಸೊ ಈಗ ನಮ್ಮ ತೀರ್ಮಾನ ನಮಗೆ ಬಿಟ್ಟದ್ದು. ಈಗ ಯಾಕೆ ಬಿಜೆಪಿಯವ್ರಿಗೆ, ಮೀಡಿಯಾದವ್ರಿಗೆ ಯಾಕೆ ಬಂದ್ಲ? ಮೀಡಿಯಾದವ್ರಿಗೂ ಬೇಕಲ್ಲ ಈ ರಾಜ್ಯಕ್ಕೆ ಒಳ್ಳೇದಾಗಬೇಕು ಅಂತ. 5 ವರ್ಷ ಕಾಂಗ್ರೆಸ್ ಆಡಳಿತದಲ್ಲಿ ಏನೆಲ್ಲ ಆಯ್ತು, ಈಗ 5 ವರ್ಷ ಏನಾಗಿದೆ ನಿಮ್ಗೆ? ಅಟ್ಲೀಸ್ಟ್ ಮೀಡಿಯಾದಲ್ಲಿ ಸಾರ್ವಜನಿಕವಾಗಿ ಯಾರು ಉತ್ತಮವಾದಂಥ ಆಡಳಿತವನ್ನು ರಾಜ್ಯಕ್ಕೆ ಕೊಡ್ತಾರೆ, ಇವತ್ತು ಏನು ರಾಜ್ಯದಲ್ಲಿ ಜನರ ಸಮಸ್ಯೆ ಇದೆ, ಕೋವಿಡ್ ಆದಮೇಲೆ ಜನರ ಬದುಕು ಏನಾಗಿದೆ, ಇವತ್ತು ಮಳೆ ಕಂಟಿನ್ಯೂಸ್ ಆಗಿ ಹಾನಿ ಆಗ್ತಾ ಇರೋದ್ರಿಂದ ಏನೆಲ್ಲ ಡ್ಯಾಮೇಜ್ ಆಗ್ತಾ ಇದೆ, ಅದಕ್ಕೆ ಪರಿಹಾರ ಸಿಗ್ತಾ ಇದೆಯಾ, ಇವತ್ತು ಟ್ಯಾಕ್ಷನ್ ಏನಾಗಿದೆ. ಇವತ್ತು ಒಬ್ಬ ಮನೆ ಕಟ್ಟೋರು 10 ಲಕ್ಷ ರೂಪಾಯಿ ಕಟ್ಟೋ ಮನೆ ಇವತ್ತು 30 ಲಕ್ಷ ಆಗಿದೆ. ಸ್ಟೀಲ್ ಏನಾಗಿದೆ, 30 ರೂಪಾಯಿಂದ 100 ರೂಪಾಯಿ ದಾಟಿದೆ. ಸಿಮೆಂಟ್ ಏನಾಗಿದೆ. ಸೊ ಬೇರೆ ಬೇರೆ ಥರದ ಯಾವುದೇ ಮೆಟೀರಿಯಲ್ ಹತ್ರಕ್ಕೆ ಹೋಗಿ ನೀವು, ಗ್ಯಾಸ್ 300 ರೂಪಾಯಿದು 1000 ರೂಪಾಯಿ ಆಗಿದೆ, ಡೀಸೆಲ್ ಏನಾಗಿದೆ, ಪೆಟ್ರೋಲ್ ಏನಾಗಿದೆ. ಸೊ ಇವತ್ತು ಇದಕ್ಕೆಲ್ಲ ಒಂದು ಮುಂದೆ ಅವರ ಆಡಳಿತ ನಿಯಂತ್ರಣ ಮಾಡೋ ಶಕ್ತಿ ಇದೆಯಾ? ಆರ್ಥಿಕವಾಗಿ ಸಿದ್ದರಾಮಯ್ಯನವರು 12-13 ಹಣಕಾಸಿನ ಮಂತ್ರಿಯಾಗಿ ಮಾಡಿದ್ರು, ಅವತ್ತು ಹೆಂಗೆ ಇಡ್ತಾ ಇತ್ತು, ಇವತ್ತು ಹೆಂಗೆ ಇಡ್ತಾ ಇದೆ. ಸೊ ಇದಕ್ಕೆ ಸಿದ್ದರಾಮಯ್ಯನವರು 2 ಲಕ್ಷ ಕೋಟಿ ಸಾಲ ಮಾಡಿದ್ರು ಅಂತ ಹೇಳ್ತಾರಪ್ಪ. ಸಿದ್ದರಾಮಯ್ಯನವರು ಸಾಲ ಮಾಡಿದ್ರು, ಇವತ್ತೇನಾಗಿದೆ, ಇವತ್ತೆಷ್ಟು ಸಾಲ ಇದೆ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ? ಸಿದ್ದರಾಮಯ್ಯನವ್ರು ಎಲ್ಲರೂ ಸಾಲ ಮಾಡ್ಕೊಂಬಂದಿದ್ದೀವಿ, ಆದರೆ ಸಿದ್ದರಾಮಯ್ಯನವ್ರು ಎಷ್ಟು ಕಂಟ್ರೋಲ್ ಇತ್ತು? ಸಿದ್ದರಾಮಯ್ಯನವ್ರು ಇಲ್ಲದೆ ಇದ್ದಾಗ ಇವತ್ತು ಏನಾಗಿದೆ? ಇವತ್ತು ನಮ್ಮ ಪ್ರೈಮ್ ಮಿನಿಸ್ಟ್ರು UPI ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ರ ಆಡಳಿತದಲ್ಲಿ ಹೆಂಗಿತ್ತು? ಈ ದೇಶ ಪ್ರಪಂಚನೇ ಅವನ್ನ ಆರ್ಥಿಕವಾಗಿ ಆರ್ಥಿಕ ತಜ್ಞ ಅಂತ ಒಪ್ಪುತ್ತೆ. ನಮ್ಮ ದೇಶದ ದುರಂತ ನಮ್ಮ ದೇಶದ ಇವತ್ತು ಪಾರ್ಲಿಮೆಂಟ್ ವ್ಯವಸ್ಥೆನಲ್ಲಿ BJP ಅವರು ಅವರನ್ನು ಟೀಕೆ ಮಾಡ್ತಾರೆ. ಸೊ ನಮಗೆ ಎಲ್ಲೋ ಒಂದು ಕಡೆ ನಾವು ರಾಜಕಾರಣ ಮಾಡಬೇಕು, ನಾನು MLA ಆಗಬೇಕು ಅಂತ ಆಸೆ ಇರುತ್ತೆ, ನಾನು ಮಂತ್ರಿ ಆಗಬೇಕು ಅಂತ ಆಸೆ ಇರುತ್ತೆ. ಅದಕ್ಕೂ ಮೀರಿದ್ದು ಈ ದೇಶ, ಈ ದೇಶದ ಜನ, ಈ ದೇಶದ ಅಭಿವೃದ್ಧಿ, ಜನಕ್ಕೆ ಅರ್ಥ ಆಗ್ತಿಲ್ವಾ ಈ ದೇಶ ಜನರ ಸಮಸ್ಯೆ ಅನ್ನೋದಿದ್ರೆ ಮಾತ್ರ ನಮ್ಮ ಮನಸ್ಸಿನೊಳಗಡೆ ನಮ್ಮ ಹೃದಯದಲ್ಲಿ ಅವಾಗ ಜನ ಯೋಚನೆ ಮಾಡಬೇಕು, ಮೀಡಿಯಾ ಯೋಚನೆ ಮಾಡಬೇಕು ಇವತ್ತು ವ್ಯವಸ್ಥೆನಲ್ಲಿ. ಸೊ ನಮ್ಮ ವೈಯಕ್ತಿಕ ಹಿತಾಸಕ್ತಿಗಿಂತ ಸೊ ಮುಖ್ಯವಾದದ್ದು ಇವತ್ತು ಈ ಭಾರತ ದೇಶವನ್ನು ಸುಭದ್ರವಾಗಿ ಇಡಬೇಕು, ಭದ್ರತೆಯನ್ನು ಇಡಬೇಕು, ಆರ್ಥಿಕ ಭದ್ರತೆಯನ್ನು ಕೊಡಬೇಕು, ಸ್ವಾವಲಂಬನೆಯ ಮೇಲೆ ಹೋಗಬೇಕು ಅನ್ನೋದನ್ನ ಹೇಳಬೇಕು. ಅದನ್ನ ಥಿಂಕ್ ಮಾಡ್ದಲ್ಲೇ ಒಬ್ರಿಗೊಬ್ರಿಗೆ ಪೈಪೋಟಿ ಮಾಡ್ತಕ್ಕಂಥದ್ದು, ಆಡ್ಕೊಡ್ತಾರೆ ಅಥವಾ ನಮ್ಮ ಮಾಲೀಕರನ್ನ ರಕ್ಷಣೆ ಮಾಡ್ತಾರೆ ಸರ್ಕಾರ ಅಂತ ಹೇಳಿ. ಸೊ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಇಡ್ತಾ ಇದೆ ಮೀಡಿಯಾಕ್ಕೆ ಎಲ್ಲ ಟಿವಿನೂ 99% ಟಿವಿ BJP ಜೊತೆ ಇದೆ ಅಂತಾರೆ.